ಭೂಮಿ ಕಂಪಿಸಿದ ಅನುಭವ ಆಗಿದೆ. ಜನ ನಿಜಕ್ಕೂ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದರೆ ಸ್ಫೋಟದ ತೀವ್ರತೆ ಜಾಸ್ತಿ ಇತ್ತು, ಸ್ಫೋಟಿಸಿದಂಥ ಅನುಭವ ಆಯಿತು. ಬೆಂಗಳೂರಿನ ಹಲವೆಡೆಗೆ ಈ ಭೂಮಿ ಕಂಪಿಸಿದೆ. ಬೆಂಗಳೂರಿನ ಬೇರೆ ಬೇರೆ ಭಾಗಗಳು, ಜ್ಞಾನಭಾರತಿ, ಮೈಸೂರು ರಸ್ತೆ ಕೆಲ ಏರಿಯಾಗಳು, ಕಗ್ಲಿಪುರ, ಇಲ್ಲೆಲ್ಲ ಭೂಮಿ ಕಂಪಿಸಿದ ಅನುಭವ ಆಗಿದೆ ಒಂದು ಕಡೆಗೆ. ಇನ್ನೊಂದು ಕಡೆಗೆ ಆ ಕಡೆಯಿಂದ ನೀವು ಕೆಂಗೇರಿಯಿಂದ ಹಿಡಿದು ರಾಮನಗರ ತನಕ, ಮಂಡ್ಯ ತನಕ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಸ್ಫೋಟದ ಸದ್ದು ಕೇಳಿಬಂದಿದೆ. ಕಳೆದ ವರ್ಷ ಕೂಡ ಇದೇ ರೀತಿಯ ಎಫೆಕ್ಟ್ ಆಗಿತ್ತಂತೆ. ಆವಾಗ ಈ KSNDMC ಇದೆಯಲ್ಲ ಇಲಾಖೆ, ಇದು ಗಣಿಗಾರಿಕೆ ಎಫೆಕ್ಟ್ ಇದು ಅನ್ನುವಂಥ ಮಾತನ್ನು ಹೇಳಿತ್ತು. ಈ ಬಾರಿಯೂ ಕೂಡ ಇದೇ ಸಮಯದಲ್ಲಿ ಭೂಮಿ ಕಂಪಿಸಿದಂಥ ಅನುಭವ ಆಗಿದೆ. ಕರ್ನಾಟಕ ನೈಸರ್ಗಿಕ ವಿಪತ್ತು ನಿಗಾ ಕೇಂದ್ರಕ್ಕೆ ಈಗಾಗಲೇ ಕರೆಗಳು ಹೋಗ್ತಾ ಇವೆ. ಜನ ಕರೆ ಮಾಡಿ ಕೇಳ್ತಾ ಇದ್ದಾರೆ.